press the bell icon on the YouTube app and never miss another update. Dear students, in the previous class, you have seen the compound angles. There you have seen six important relations. Sine of A plus B is equal to sine A cos B plus cos A sine B. Cos of A plus B is equal to cos A cos B minus sine A sine B. Tan of A plus B is equal to tan A plus tan B divided by 1 minus tan A tan B. Sine of A minus B is equal to sine A cos B minus cos A sine B. Cos of A minus B is equal to cos A cos B plus sine A sine B. Tan of A minus B is equal to tan A minus tan B divided by 1 plus tan A tan B. Regarding these compound angles, you have evaluated some angles also. Sine 15 degree is equal to root 3 minus 1 divided by 2 root 2, which is same as cos 75 degree. Sine 75 degree is equal to root 3 plus 1 divided by 2 root 2, which is same as cos 15 degree. Tan 15 degree is equal to 2 minus root 3, and tan 75 degree is equal to 2 plus root 3. In the today's class, let us discuss some problems like tan of, prove the following anta tagonbidana anta. Prove the following. Under that, first one, tan of pi by 4 plus 6 is equal to 1 plus tan x divided by 1 minus tan x. 1 plus tan x divided by 1 minus tan x. So write down the LHS, or you can also take, consider tan of pi by 4 plus 6. See, this is a tan of A plus B formula, which is same as tan A plus tan B whole divided by 1 minus tan A into tan B. Tan of A plus B, tan of pi by 4 plus x is equal to tan pi by 4 plus tan x whole divided by 1 minus tan pi by 4 into tan x. What is tan 45? 1 plus tan x divided by 1 minus tan 45 is 1 into tan x. So your final result is, therefore, tan of pi by 4 plus 6 is equal to 1 plus tan x whole divided by 1 minus tan x. Okay, very simple problem. ಇದನ್ನು ನೆಗೆಟಿವ್ ಮೈನಸ್ ಸೈನಿಂದ ರೀಪ್ಲೇಸ್ ಮಾಡಿದರೆ ಆಗ ಇವೆರಡೂ ಕೂಡ ಇಂಟರ್ಚೇಂಜ್ ಆಗುತ್ತೆ. ಆ ಪ್ರಾಬ್ಲಮ್ಮು ಕೂಡ ನೀವು ಮಾಡ್ಕೊಳ್ಬೋದು. ನೋಡಿರಿ, ಇಲ್ಲಿ ಮೈನಸ್ ಮಾಡಿಬಿಡ್ತೀನಿ, ಆಗ ಇದೇನಾಗತ್ತೆ ಮೈನಸ್ ಆಗತ್ತೆ, ಇದೇನಾಗತ್ತೆ ಪ್ಲಸ್ ಆಗತ್ತೆ. ಇದು ಮೈನಸ್, ಇದು ಮೈನಸ್. ಇಲ್ಲಿ ಟ್ಯಾನ್ ಆಫ್ ಎ ಮೈನಸ್ ಬಿ ಫಾರ್ಮುಲಾ ಅಪ್ಲೈ ಮಾಡ್ತೀನಿ. ಇದು ಪ್ಲಸ್, ಇದು ಮೈನಸ್, ಇದು ಪ್ಲಸ್, ಇದು ಮೈನಸ್, ಇದು ಮೈನಸ್, ಇದೇನಾಯಿತು ಪ್ಲಸ್ ಆಯಿತು. ದಿಸ್ ಈಸ್ ಒನ್ ಮೋರ್ ಪ್ರಾಬ್ಲಮ್. ಟ್ಯಾನ್ ಆಫ್ ಪೈ ಬೈ ಫೋರ್ ಮೈನಸ್ ಎಕ್ಸ್ ಇಸ್ ಈಕ್ವಲ್ ಟು 1 ಮೈನಸ್ ಟ್ಯಾನ್ ಎಕ್ಸ್ ಬೈ 1 ಪ್ಲಸ್ ಟ್ಯಾನ್ ಎಕ್ಸ್. ನೌ ಲೆಟ್ ಅಸ್ ಕಮ್ ಟು ಒನ್ ಮೋರ್ ಪ್ರಾಬ್ಲಮ್. ಟ್ಯಾನ್ ಆಫ್ ಪೈ ಬೈ ಫೋರ್ ಪ್ಲಸ್ ಎಕ್ಸ್ ಹೋಲ್ ಡಿವೈಡ್ ಬೈ ಟ್ಯಾನ್ ಆಫ್ ಪೈ ಬೈ ಫೋರ್ minus x is equal to 1 plus tan x by 1 minus tan x. 1 plus tan x divided by 1 minus tan x whole square.
1 minus tan x whole square. Very simple problem, which is the combination of the first two problems. Modala erdu problems en marsidinala avu eradana club maadibitra mugide hoytu. Consider nodi tan of pi by 4 plus x whole divided by tan of pi by 4 minus x. This is a tan of a plus b, tan pi by 4 plus tan x whole divided by 1 minus tan pi by 4 tan x. This is tan pi by 4 minus tan x whole divided by 1 plus tan pi by 4 tan x. Okay. Now, tan pi by 4 is 1 plus tan x whole divided by 1 minus tan pi by 4 is 1 into tan x is tan x whole divided by tan pi by 4 is 1 minus tan x divided by 1 plus tan 45 is 1 into tan x. Now 1 plus tan x divided by 1 minus tan x into 1 minus tan x divided by, this is reciprocal to 1 plus tan x divided by 1 minus tan x. That can be written as 1 plus tan x whole divided by 1 minus tan x whole square. So that is the required result. So very good question. Now let us take some more problems based on these compound angles. Under that, fourth problem, cos of pi by 4 minus x cos of pi by 4 minus y minus sin of pi by 4 minus x into sin of pi by 4 minus y. Sin of pi by 4 minus y is equal to sin of x plus y. Okay, very simple problem. LHS, cos of pi by 4 minus x into cos of pi by 4 minus y minus sin of pi by 4 minus x into sin of pi by 4 minus y. Okay. Let us take this angle as A and this angle as B. Similarly, this angle as A, this angle as B. Now, this is a compound angle type. Here. Cos A, cos B minus sin A, sin B, which is nothing but cos of A plus B. How can I? Cos of A plus B formula. There. So, A plus again, there. Pi by 4 minus x. Plus b place again is there pi by 4 minus y. ಅರ್ಥಾಗ್ತಾ ಇದೆ ನೋಡಿ ಇನ್ನೊಂದು ಸಾರಿ ಹೇಳ್ತೇನೆ ಇಲ್ಲಿ ಡೈರೆಕ್ಟ್ ಆಗಿ ಫಾರ್ಮುಲಾ ಕೊಟ್ಬಿಟ್ಟಿದ್ದಾನೆ ಅದು ಯಾವ ಕಾಂಪೌಂಡ್ ಆಂಗಲ್ ಅಂತ ಕಂಡು ಹಿಡ್ಕೋಬೇಕು ನಾವು cos a cos b minus sin a sin b
cos A cos B minus sin A sin B is the compound angle for cos of A plus B. Cos of A plus B. So cos of what is A? Pi by 4 minus x plus what is B? Pi by 4 minus y. ನೋಡಿ ಪೈ ಬೈ ಫೋರ್ ಅಂದರೆ 45 ಡಿಗ್ರಿ. ಅದೇ ರೀತಿ ಈ ಪೈ ಬೈ ಫೋರ್ ಅಂದರೂ ಕೂಡ 45 ಡಿಗ್ರಿ. 45 ಡಿಗ್ರಿ ಪ್ಲಸ್ 45 ಡಿಗ್ರಿ ಬಿಕಮ್ಸ್ 90 ಡಿಗ್ರಿ. 90 ಡಿಗ್ರಿಯನ್ನು ಏನಂತ ಬರೆಯೋಣ? ಪೈ ಬೈ ಟು ಮೈನಸ್ ಆಫ್, ಇವೆರಡರಲ್ಲೂ ಮೈನಸ್ ಕಾಮನ್ ತೆಗೆದು ಬಿಡೋಣ. ಆಗ ಏನು ಸಿಗುತ್ತೆ ನಿಮಗೆ? ಎಕ್ಸ್ ಪ್ಲಸ್ ವೈ. ದಟ್ ಈಸ್ ಕಾಸ್ ಆಫ್ 90 ಮೈನಸ್ ಥೀಟ. ಕಾಸ್ ಆಫ್ 90 ಮೈನಸ್ ಥೀಟ. Cos of 90 minus theta is nothing but sin theta. Sin of x plus y. Cos of 90 minus theta is nothing but sin theta. That is the allied angle that we are using. Cos of 90 minus theta is equal to sin theta. So that is the required result. Similarly, we can take one more problem. Sin of n plus 1 x into sin of n plus 2 x plus cos of, whether it is n plus 2 or n plus 1, you can write n plus 1 x cos of n plus 2 x. Which is same as cos x. Which is same as cos x. Let us take LHS first. Cos of n plus 2x, cos of n plus 1x. ಈ ರೀತಿ ಬರೆಯೋಣ ಫಸ್ಟ್. ಪ್ಲಸ್ ಇದಾದ್ಮೇಲೆ sin of n plus 2x sin of n plus 1x. ನೋಡಿ ಇದು ಕೂಡ ಆಂಗಲ್ ಕೊಟ್ಬಿಟ್ಟಿದ್ದಾನೆ. ಲೆಟ್ ಅಸ್ ಟೇಕ್ ದಿಸ್ ಆಸ್ ಎ ಅಂಡ್ ದಿಸ್ ಆಸ್ ಬಿ. ಕಾಸ್ ಎ ಕಾಸ್ ಬಿ ಪ್ಲಸ್ ಸೈನ್ ಎ ಸೈನ್ ಬಿ ಫಾರ್ಮಲ್ ಇದೆ. ಕಾಸ್ ಎ ಕಾಸ್ ಬಿ ಪ್ಲಸ್ ಸೈನ್ ಎ ಸೈನ್ ಬಿ ಫಾರ್ಮಲ್ ಇದೆ. ಸೊ ಕಾಸ್ ಆಫ್ ಎ n plus 2x minus b n plus 1x. ಗೊತ್ತಾಯ್ತಾ ನೋಡ್ರಿ ಇದು ಕಾಸ್ ಆಫ್ ಎ ಪ್ಲಸ್ ಬಿ ತಾನೆ. ವಾಟ್ ಈಸ್ ದ ಫಾರ್ಮುಲಾ ಫಾರ್ ಕಾಸ್ ಆಫ್ ಎ ಪ್ಲಸ್ ಬಿ? ಕಾಸ್ ಎ ಕಾಸ್ ಬಿ ಮೈನಸ್ ಸೈನ್ ಎ ಸೈನ್ ಬಿ. ನೋಡಿ ಈ ರೀತಿ ಫಾರ್ಮುಲಾನೇ ಕೊಟ್ಟಿದ್ದಾನೆ ಅವನು. ಇದು ಯಾವುದ್ರ ಕಾಂಪೌಂಡ್ ಆ್ಯಂಗಲ್ ಅಂತ ನಾವು ಬರೀತಾ ಇದ್ದೀವಿ. ಕಾಸ್ ಎ ಕಾಸ್ ಬಿ ಪ್ಲಸ್ ಸೈನ್ ಎ ಸೈನ್ ಬಿ is the compound angle of cos of A minus B. So cos of A minus B. So that is cos of nx plus 2x minus nx minus 1 into x minus x. So plus nx minus x cancel, nx cancel. 2x minus x becomes x. So that is the required result. So very simple question. Next. Over. Cos of 3 pi by 4 plus 6. Cos of 3 pi by 4. Plus 6 minus cos of 3 pi by 4 minus 6. Cos of 3 pi by 4 plus 6 minus of cos of 3 pi by 4
minus x is equal to minus root 2 sin x. So here you are making use of cos of a plus b compound angle and cos of a minus b compound angle. So write down the LHS. Cos of 3 pi by 4 plus x. ಇದನ್ನ ಇನ್ನೊಂದು ಮೆಥಡ್ ಇಂದನೂ ಕೂಡ ಮಾಡಬಹುದು, ಮುಂದೆ ಬರುತ್ತೆ, ಅದು ಬಂದಾಗ ಹೇಳ್ತೀನಿ. ಮೈನಸ್ ಕಾಸ್ ಆಫ್ 3 ಪೈ ಬೈ 4 ಮೈನಸ್ ಎಕ್ಸ್. ಓಕೆ, ಎಕ್ಸ್ಪ್ಯಾಂಡ್ ಯೂಸಿಂಗ್ ಕಾಸ್ ಆಫ್ ಎ ಪ್ಲಸ್ ಬಿ ಕಾಂಪೌಂಡ್ ಆಂಗಲ್. ಕಾಸ್ ಎ ಕಾಸ್ ಬಿ ಮೈನಸ್ sin A sin B minus of, once again, cos of A minus B, cos A cos B plus sin A sin B sin A sin B over. Now you can simplify this. Cos 3 pi by 4 cos x minus sin 3 pi by 4 sin x minus cos 3 pi by 4 cos x minus sin 3 pi by 4 sin x. Now you can cancel these two terms which are equal in magnitude but opposite in sign. Now you can take this. Nodi ivereddu kuda same terms ide, ereddu kuda same sign ide. Hagidre minus 2 times anta baribodala. Minus 2 sin 3 pi by 4 into sin x. Now clearly it is an allied angle. Sin 3 pi by 4 anna now evaluate madana. Sin 3 pi by 4 andre sin 135 degree sin of, what is 135 degree? 1 into 90 plus 45, 1 is odd, so sin becomes cos. 1 means the second quadrant. In the second quadrant, sin is positive. So what is the value of cos 45? 1 by root 2. So sin 3 pi by 4 is same as 1 by root 2. Let us write like this. Nodi 2 anna enanta barithine, root 2 into root 2 anta barithine. Baribodala. ನೆಕ್ಸ್ಟ್ ಸೈನ್ 3 ಪೈ ಬೈ 4 ಅಲೈಡ್ ಆ್ಯಂಗಲ್ ಅನ್ನು ಇವ್ಯಾಲ್ಯುಯೇಟ್ ಮಾಡಿದೀಯಾ, ಅದರ ವ್ಯಾಲ್ಯೂವನ್ನು ಸಬ್ಸ್ಟಿಟ್ಯೂಟ್ ಮಾಡು, 1 ಬೈ ರೂಟ್ 2 ಇಂಟು ಸೈನ್ ಎಕ್ಸ್. ನಾವು ಕ್ಯಾನ್ಸಲ್ ರೂಟ್ 2 ವಿತ್ ರೂಟ್ 2. ಫೈನಲಿ ಯು ಗೆಟ್ ದಿ ಆನ್ಸರ್ ಆಸ್ ಮೈನಸ್ ರೂಟ್ 2 ಇಂಟು ಸೈನ್ ಎಕ್ಸ್. ಸೊ ವಿಚ್ ಇಸ್ ದ ರಿಕ್ವೈರ್ಡ್ ರಿಸಲ್ಟ್. ವೆರಿ ಗುಡ್ ಕ್ವಶನ್. ಇದನ್ನು ಟ್ರಾನ್ಸ್ಫಾರ್ಮೇಷನ್ ಫಾರ್ಮುಲಾ ಅಂತ ಒಂದು ಚಾಪ್ಟರ್ ಬರುತ್ತೆ, ಆ ಚಾಪ್ಟರ್ ಮೇಲೇನೂ ಕೂಡ ನಾವು ಈ ಪ್ರಾಬ್ಲಮನ್ನು ಮಾಡಬಹುದು. ಮತ್ತೊಂದು ಸಲ ಅಲ್ಲಿ ಮಾಡಿಸ್ತೀನಿ ಅಂತ ಇದನ್ನು ಕಾಂಪೌಂಡ್ ಆ್ಯಂಗಲ್ ಯೂಸ್ ಮಾಡಿ ನಿಮಗೆ ಮಾಡಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದಿದೆ. ಕಾಸ್ ಆಫ್ ಪೈ ಬೈ 4 ಪ್ಲಸ್ ಎಕ್ಸ್ ಪ್ಲಸ್ ಕಾಸ್ ಆಫ್ ಪೈ ಬೈ 4 ಮೈನಸ್ ಎಕ್ಸ್. ಕಾಸ್ ಆಫ್ ಪೈ ಬೈ 4 ಮೈನಸ್ ಎಕ್ಸ್ is equal to root 2 cos x is equal to root 2 cos x. ಸೇಮ್ ಟೈಪ್ ಕ್ವಶನ್. ಇಲ್ಲಿ ಅಲೈಡ್ ಆ್ಯಂಗಲ್ ಬರಲ್ಲ ನಮಗೆ, 3 ಪೈ ಬೈ 4 ಬರಲ್ಲ, ಬರೀ ಏನು ಬರುತ್ತೆ, ಪೈ ಬೈ 4 ಬರುತ್ತೆ. ದಿಸ್ ಈಸ್ ಅಗೈನ್ ಪೈ ಬೈ 4 ಮೈನಸ್ ಎಕ್ಸ್. ಕಾಸ್ ಪೈ ಬೈ 4 ಕಾಸ್ ಎಕ್ಸ್ ನೋಡಿ, ಕಾಸ್ ಆಫ್ ಎ ಪ್ಲಸ್ ಬಿ ಮೈನಸ್ ಸೈನ್ ಪೈ ಬೈ 4 sin x plus cos pi by 4 cos x
plus sin pi by 4 sin x. Are you able to follow? Cos pi by 4, ನೋಡೋಣ ಮುಂದೆ ಕ್ಯಾನ್ಸಲ್ ಆಗತ್ತೋ ಇಲ್ಲೋ ಅಂತ. ಕಾಸ್ ಎಕ್ಸ್ ಮೈನಸ್ ಸೈನ್ ಪೈ ಬೈ 4 ಸೈನ್ ಎಕ್ಸ್ ಪ್ಲಸ್ ಕಾಸ್ ಪೈ ಬೈ 4 ಕಾಸ್ ಎಕ್ಸ್ ದಿಸ್ ಇಸ್ ಪ್ಲಸ್ ಸೈನ್ ಪೈ ಬೈ 4 ಸೈನ್ ಎಕ್ಸ್. ಸೊ ಇಲ್ಲಿ ಯಾವುದು ಕ್ಯಾನ್ಸಲ್ ಆಯ್ತು ನೋಡ್ರಿ, ನಮಗೆ ಕ್ಯಾನ್ಸಲ್ ಆಗ್ತಕ್ಕಂಥ ಟರ್ಮ್ ಇದಾಯಿತು. ಹಾಗಿದ್ರೆ ಏನು ಉಳಿಯುತ್ತೆ ನಿಮಗೆ ಇಲ್ಲಿ? ಕಾಸ್ ಪೈ ಬೈ 4 ಕಾಸ್ ಎಕ್ಸ್ ಪ್ಲಸ್ ಕಾಸ್ ಪೈ ಬೈ 4 ಕಾಸ್ ಎಕ್ಸ್ ಇಸ್ 2 ಕಾಸ್ ಪೈ ಬೈ 4 ಕಾಸ್ ಎಕ್ಸ್. ನೋಡಿ ಇಲ್ಲಿ ಅಲೈಡ್ ಆ್ಯಂಗಲ್ ಯಾವುದೂ ಉಳಿಲಿಲ್ಲ ನಮಗೆ, ಆದರೆ ಹಿಂದಿನ ಪ್ರಾಬ್ಲಮಲ್ಲಿ 3π/4 ಅಂತಕ್ಕಂಥ ಒಂದು ಅಲೈಡ್ ಆ್ಯಂಗಲ್ ಬಂದಿತ್ತು. ಆ 2 ಅನ್ನು ಮತ್ತೆ ನಾನೇನಂತ ಬರೀತೀನಿ, ರೂಟ್ 2 ಇಂಟು ರೂಟ್ 2 ಅಂತ ಬರೀತೇನೆ. ವಾಟ್ ಈಸ್ ಕಾಸ್ 45? 1/√2 ಇಂಟು ಕಾಸ್ ಎಕ್ಸ್. ಸೊ ರೂಟ್ 2 ರೂಟ್ 2 ಕ್ಯಾನ್ಸಲ್ ಆಯಿತು. ಯುವರ್ ಫೈನಲ್ ಆನ್ಸರ್ ಈಸ್ ರೂಟ್ 2 ಕಾಸ್ ಎಕ್ಸ್. ದಟ್ ಮಸ್ಟ್ ಬಿ ಅವರ್ ಆಪ್ಷನ್. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ಸಿಗೆ ತುಂಬ ಒಂದು ಒಳ್ಳೆ ಪ್ರಾಬ್ಲಮ್, ಕ್ವಾಡ್ರೆಂಟ್ಸ್ ಡಿಸ್ಕಷನ್ ಪ್ರಾಬ್ಲಮ್ ಇದೆ, ಅದನ್ನು ಮಾಡಿಸ್ತೀವಿ. ಆಯ್ತಲ್ಲ, ಇಫ್ ಸೈನ್ ಎಕ್ಸ್ ಇಸ್ ಈಕ್ವಲ್ ಟು 3/5 ಇಫ್ ಸೈನ್ ಎಕ್ಸ್ ಇಸ್ ಈಕ್ವಲ್ ಟು 3/5 ಆ್ಯಂಡ್ ಕಾಸ್ ವೈ ಇಸ್ ಈಕ್ವಲ್ ಟು -12/13 ಕಾಸ್ ವೈ ಇಸ್ ಈಕ್ವಲ್ ಟು -12/13 ಓಕೆ, ವೇರ್ ಎಕ್ಸ್ ಆ್ಯಂಡ್ ವೈ ಬೋತ್ ಲೈ ಇನ್ ದ ಸೆಕೆಂಡ್ ಕ್ವಾಡ್ರೆಂಟ್ ವೇರ್ ಎಕ್ಸ್ ಆ್ಯಂಡ್ ವೈ ಬೋತ್ ಲೈ ಇನ್ ದ ಸೆಕೆಂಡ್ ಕ್ವಾಡ್ರೆಂಟ್ both lie in the second quadrant, then find first one sin of x plus y idu onde irodu nimage textbook alli na on svalpa additional agi madustha idene sin of x plus y second one cos of x plus y ಥರ್ಡ್ ಒನ್ ಸೈನ್ ಆಫ್ ಎಕ್ಸ್ ಮೈನಸ್ ವೈ ಫೋರ್ತ್ ಒನ್ ಕಾಸ್ ಆಫ್ ಎಕ್ಸ್ ಮೈನಸ್ ವೈ ಇವು ನಾಲ್ಕನ್ನು ಫೈಂಡ್ ಔಟ್ ಮಾಡೋಣ. ಓಕೆ ಫುಲ್ ಸ್ಟಾಪ್. ಆಲ್ಸೋ ಸ್ಟೇಟ್ ದ ಕ್ವಾಡ್ರೆಂಟ್ಸ್ the quadrants in which a plus b and a minus b lie. ಅವ್ರು ಎಷ್ಟು ಚೆನ್ನಾಗಿದೆ ಕ್ವಶನ್. ಸೈನ್ ಎಕ್ಸ್ ಕೊಟ್ಟಿದ್ದಾನೆ, ಸೈನ್ ಎಕ್ಸ್ ಅನ್ನು ಯೂಸ್ ಮಾಡಿ ಕಾಸ್ ಎಕ್ಸ್ ಕಂಡುಹಿಡಿಯೋಣ. ಕಾಸ್ ವೈ ಕೊಟ್ಟಿದ್ದಾನೆ, ಕಾಸ್ ವೈ ಅನ್ನು ಯೂಸ್ ಮಾಡಿ ಸೈನ್ ವೈ ಅನ್ನು ಕಂಡುಹಿಡಿಯೋಣ. ನೆಕ್ಸ್ಟ್ ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ ಸೈನ್ ಆಫ್ ಎಕ್ಸ್ ಮೈನಸ್ ವೈ ಕಾಸ್ ಆಫ್ ಎಕ್ಸ್ ಮೈನಸ್ ವೈ ಇವು ನಾಲ್ಕಕ್ಕೂ ಕೂಡ ಫಾರ್ಮುಲಾ ಗೊತ್ತಿದೆ.
ಫಾರ್ಮುಲಾನ ಬರೆದು ಏನು ಮಾಡೋಣ, ಆ ವ್ಯಾಲ್ಯೂಸ್ಗಳನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಅದಾದಮೇಲೆ ಇನ್ನೊಂದು ಕ್ವಶನ್ ಇದೆ, ಯಾವ ಕ್ವಾಡ್ರೆಂಟ್ಸಲ್ಲಿ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಇದೆ ಅಂತ ಇನ್ನೊಂದು ಕ್ವಶನನ್ನು ಕೇಳ್ತಾ ಇದ್ದಾನೆ. ಸೊ ಲೆಟ್ ಅಸ್ ಡಿಸ್ಕಸ್ ಒನ್ ಬೈ ಒನ್ ಇನ್ ಡೀಟೇಲ್. ಫಸ್ಟ್ ಏನು ತಗೊಳ್ಳೋಣ, ಸೈನ್ ಎಕ್ಸ್ ಕಾಸ್ ಎಕ್ಸ್ ಕಂಡುಹಿಡಿಬೇಕಾಗಿದೆ. ಸೈನ್ ಎಕ್ಸ್ ಇಸ್ ಈಕ್ವಲ್ ಟು 3/5, ಹೌದಾ? ಏನಾಯ್ತು ನೋಡಿಲ್ಲಿ, ಇದು ಎಕ್ಸ್ ಅಲ್ವಾ, ಇದು 3 ಅಲ್ವಾ, ಇದು 5 ಅಲ್ವಾ? ಎಕ್ಸ್ ಎಷ್ಟನೇ ಕ್ವಾಡ್ರೆಂಟಲ್ಲಿ ಇದೆ ಅಂತ ಹೇಳ್ತಾ ಇದ್ದಾನೆ? ಸೆಕೆಂಡ್ ಕ್ವಾಡ್ರೆಂಟಲ್ಲಿ ಇದೆ ಅಂತ ಹೇಳ್ತಾ ಇದ್ದಾನೆ. ಸೆಕೆಂಡ್ ಕ್ವಾಡ್ರೆಂಟಲ್ಲಿ ಕಾಸ್ ಏನಾಗಿರುತ್ತೆ? ನೆಗೆಟಿವ್. ಕಾಸ್ ನೆಗೆಟಿವ್ ಆಗಿರುತ್ತೆ ಅಂದರೆ ಅಡ್ಜಸೆಂಟ್ ಏನಾಗಬೇಕು? ನೆಗೆಟಿವ್ ಆಗಬೇಕು. ಎಸ್, ಇದನ್ನು ಎ ಬಿ ಸಿ ಅಂತ ತಗೋ. 5² ಇಸ್ ಈಕ್ವಲ್ ಟು 3² ಪ್ಲಸ್ ಬಿ ಸಿ ಸ್ಕ್ವೇರ್. 25 ಮೈನಸ್ 9 ಇಸ್ ಈಕ್ವಲ್ ಟು ಬಿ ಸಿ ಸ್ಕ್ವೇರ್. ಬಿ ಸಿ ಸ್ಕ್ವೇರ್ ಇಸ್ ಈಕ್ವಲ್ ಟು 16. ದೇರ್ ಫಾರ್ ಬಿ ಸಿ ಇಸ್ ಈಕ್ವಲ್ ಟು ಪ್ಲಸ್ ಆರ್ ಮೈನಸ್ 4 ಆಯಿತು. ಬಟ್ ಎಕ್ಸ್ ಲೈಸ್ ಇನ್ ಇಲ್ಲಿ ಸೆಕೆಂಡ್ ಕ್ವಾಡ್ರೆಂಟ್. Therefore, BC is equal to ಏನಾಗುತ್ತೆ? ಮೈನಸ್ 4 ಆಗುತ್ತೆ. ಯಾಕಂದ್ರೆ BC ಅಂದರೆ ಏನು? ಅಡ್ಜಸೆಂಟ್. ಅಡ್ಜಸೆಂಟ್ ನೆಗೆಟಿವ್ ಆಗುತ್ತೆ ಅಂದರೆ ಕಾಸ್ ಏನಾಗುತ್ತೆ? ನೆಗೆಟಿವ್ ಆಗಿರೋದ್ರಿಂದ ಅಡ್ಜಸೆಂಟ್ ಏನಾಯಿತು? ನೆಗೆಟಿವ್ ಆಯಿತು. ಹಾಗಿದ್ರೆ ವಾಟ್ ಈಸ್ ಕಾಸ್ ಎಕ್ಸ್? ಮೈನಸ್ 4/5. ಸೊ ಸೈನ್ ಗೊತ್ತಾಯಿತು, ಕಾಸ್ ಗೊತ್ತಾಯಿತು. ಈಗ ಇನ್ನೊಂದು ಕೊಟ್ಟಿದ್ದ ನೋಡ್ರಿ, ಕಾಸ್ ವೈ ಕೊಟ್ಟಿದ್ದಾನೆ. ಕಾಸ್ ವೈ ಇಸ್ ಈಕ್ವಲ್ ಟು ಮೈನಸ್ 12/13 ಅಂತ ಕೊಟ್ಟಿದ್ದಾನೆ. ಸೊ ಇಲ್ಲಿ ಮತ್ತೊಂದು ಟ್ರಯಾಂಗಲನ್ನು ತಗೊಳ್ತೀನಿ. ದಿಸ್ ಈಸ್ ವೈ, ಮೈನಸ್ 12 ಅಡ್ಜಸೆಂಟ್ ಬೈ ಆಪೋಸಿಟ್. ಲೆಟ್ ಅಸ್ ಟೇಕ್ ಇನ್ನೊಂದು ಟ್ರಯಾಂಗಲ್, ಬೇರೆ ಹೆಸರು ಕೊಡೋಣಲ್ಲ, ಪಿ ಕ್ಯೂ ಆರ್ ಅಂತ ಕೊಡೋಣ. ಒಂದೇ ಟ್ರಯಾಂಗಲ್ ಏನಲ್ಲ. ಸೊ 13² ಇಸ್ ಈಕ್ವಲ್ ಟು ಮೈನಸ್ 12 ಹೋಲ್ ಸ್ಕ್ವೇರ್ ಪ್ಲಸ್ ಪಿ ಕ್ಯೂ ಸ್ಕ್ವೇರ್. 169 ಇಸ್ ಈಕ್ವಲ್ ಟು 144 ಪ್ಲಸ್ ಪಿ ಕ್ಯೂ ಸ್ಕ್ವೇರ್. 169 ಮೈನಸ್ 144 ಇಸ್ ಈಕ್ವಲ್ ಟು ಪಿ ಕ್ಯೂ ಸ್ಕ್ವೇರ್. ಪಿ ಕ್ಯೂ ಸ್ಕ್ವೇರ್ ಇಸ್ ಈಕ್ವಲ್ ಟು 25. ದೇರ್ ಫರ್ ಪಿ ಕ್ಯೂ ಇಸ್ ಈಕ್ವಲ್ ಟು ಏನಾಗುತ್ತೆ? ಪ್ಲಸ್ ಆರ್ ಮೈನಸ್ 5. ಆದರೆ ಪಿ ಕ್ಯೂ ಅಂದ್ರೇನು? ಆಪೋಸಿಟ್ ಸೈಡ್. ವೈ ಎಲ್ಲಿದೆ? ಸೆಕೆಂಡ್ ಕ್ವಾಡ್ರೆಂಟಲ್ಲಿದೆ. ಸೆಕೆಂಡ್ ಕ್ವಾಡ್ರೆಂಟಲ್ಲಿ ಸೈನ್ ಏನಾಗಿರುತ್ತೆ? ಪಾಸಿಟಿವ್ ಇರುತ್ತೆ. ಸೈನ್ ಪಾಸಿಟಿವ್ ಇರುತ್ತೆ ಅಂದರೆ ಆಪೋಸಿಟ್ ಸೈಡು ಕೂಡ ಏನಾಗಬೇಕು? ಪಾಸಿಟಿವ್ ಆಗಲೇಬೇಕು. ಬಟ್ ವೈ ಲೈಸ್ ಇನ್, ವೈ ಲೈಸ್ ಇನ್ ಸೆಕೆಂಡ್ ಕ್ವಾಡ್ರೆಂಟ್. Therefore, PQ positive ಆಗಬೇಕು. ಯಾಕೆ? ಪಿ ಕ್ಯೂ ಅಂದ್ರೇನು? ಆಪೋಸಿಟ್ ಸೈಡ್. ಹಾಗಿದ್ರೆ ವಾಟ್ ಈಸ್ ಸೈನ್ ವೈ? ಸೈನ್ ವೈ ಇಸ್ ಈಕ್ವಲ್ ಟು ಏನಾಯಿತು? ಆಪೋಸಿಟ್ ಬೈ ಅಡ್ಜಸೆಂಟ್ ಆಯಿತು. ಹೈಪೋಥೆನ್ಯೂಸ್ ಆಯಿತು. ಸೊ ಇಷ್ಟು ನಮಗೆ ಫಸ್ಟ್ ತಿಳ್ಕೊಳ್ಬೇಕು. ಒಂದು ಕಡೆ ಬರ್ಕೊಂಬಿಡ್ತೀನಿ, ಯಾಕಂದರೆ ಇದನ್ನು ನಾನು ಅಳಿಸ್ತೀನಿ. ಸೈನ್ ಎಕ್ಸ್ ವ್ಯಾಲ್ಯೂ ಏನು ಬಂತು? ಕೊಟ್ಟಿದ್ದಾನವನು 3/5 ಬಂದಿದೆ. ನೆಕ್ಸ್ಟ್ ಏನು? ಕಾಸ್ ಎಕ್ಸ್ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಿದ್ವಿ, ಏನಾಯಿತು? ಮೈನಸ್ 4/5 ಆಯಿತು. ಆಮೇಲೆ ಕಾಸ್ ವೈ ವ್ಯಾಲ್ಯೂವನ್ನು ಅವನೇ ಕೊಟ್ಟಿದ್ದಾನೆ, ಏನು ಕೊಟ್ಟಿದ್ದಾನೆ? ಮೈನಸ್ 12/13 ಅಂತ ಕೊಟ್ಟಿದ್ದಾನೆ. ಸೈನ್ ವೈ ವ್ಯಾಲ್ಯೂ ಏನಿದೆ? ಬಟ್ ಸೈನ್ ವೈ ವ್ಯಾಲ್ಯೂ ಬಂದಿರೋದು ನಿನಗೆ 5/13 ಅಂತ ಬಂದಿದೆ. ಮುಗಿತು. ಇಷ್ಟು ಒಂದು ಕಡೆ ನಾನು ಲಿಸ್ಟ್ ಔಟ್ ಮಾಡ್ಕೊಂಡಿದ್ದೀನಿ. ಈಗ ಪ್ರಾಬ್ಲಮ್ ಇನ್ನೂ ಮುಗಿದಿಲ್ಲ. ಜಸ್ಟ್ ನಾವು ಇವನ್ನ ಫೈಂಡ್ ಔಟ್ ಮಾಡಿದ್ವಿ. ಯಾವುದು? ಸೈನ್ ಎಕ್ಸ್, ಕಾಸ್ ಎಕ್ಸ್, ಕಾಸ್ ವೈ, ಸೈನ್ ವೈ. ಅಳಿಸ್ತೀನಿ ಇದನ್ನು. ಒಂದೊಂದೇ ಪ್ರಾಬ್ಲಮನ್ನು ನಾನು ಮಾಡ್ತಾ ಹೋಗ್ತೀನಿ. 4 ಪ್ರಾಬ್ಲಮ್ಸ್ ಇದೆ, ಮತ್ತು ಕ್ವಾಡ್ರೆಂಟ್ಸ್ಗಳನ್ನು ಕೂಡ ನಾವು ಹೇಳಬೇಕಾಗಿದೆ. ಫಸ್ಟ್ ಒನ್, ಸೈನ್ ಆಫ್ ಎಕ್ಸ್ ಪ್ಲಸ್ ವೈ
Sarina? Sin x, cos y, plus cos x, sin y. Substitute the values. What is sin x? 3/5. Cos y, -12/13. Plus cos x, -4/5. Sin y, 5/13. Okay. Now 65 is the LCM. -36. -20. Therefore, what is sine of x plus y -56/65? So positive agideno negative agideno aste nodkolri na quadrant ku helbekaayitu andre namage bekagirod aste ne aitala. Next eranedde en heltane, cos of x plus y. Hauda cos x cos y minus sin x sin y. This is the formula for cos of x plus y. Substitute the values. What is cos x? Cos x -4/5. What is cos y? Cos y is -12/13. Minus. What is sin x? 3/5. What is sin y? 5/13. 65 is the LCM. 48 -15 divided by 65. So cos of x plus y is equal to what? 33/65. 33/65. ಅರ್ಥ ಆಗ್ತಾ ಇದೆ ಅಂತ. ಈಗ ಇಲ್ಲೇ ನಾನು ಡಿಸ್ಕಸ್ ಮಾಡಿಬಿಡ್ತೇನೆ ನೋಡ್ರಿ. ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಏನಿದೆ? ನೆಗೆಟಿವ್ ಇದೆ. ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ ಏನಿದೆ? ಪಾಸಿಟಿವ್ ಇದೆ. ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ಈಸ್ ನೆಗೆಟಿವ್. ಕಾಸ್ ಆಫ್ x plus y is positive. Therefore, x plus y lies in yav quadrant alli ide nodana discuss martidu nodi. Sin positive irbekante cos nege sorry sin negative irbekante cos positive irbek. ಜಸ್ಟ್ ನಾನು ಎಸ್ ಟಿ ಸಿ ರೂಲನ್ನ ಮತ್ತೊಂದ್ಸರಿ ನಿಮಗೆ ಹೇಳ್ತಾ ಬರ್ತೀನಿ. ಫಸ್ಟ್ ಕ್ವಾಡ್ರೆಂಟ್ ಅಂತೂ ಬಿಟ್ಬಿಡಿ, ಯಾಕಂದ್ರೆ ಫಸ್ಟ್ ಕ್ವಾಡ್ರೆಂಟಲ್ಲಿ ಎಲ್ಲ ರೇಷಿಯೋಸು ಕೂಡ ಪಾಸಿಟಿವ್ ಇರುತ್ತೆ. ಸೆಕೆಂಡ್ ಕ್ವಾಡ್ರೆಂಟಿಗೆ ಬಂದರೆ ಸೈನ್ ಏನಿರುತ್ತೆ? ಪಾಸಿಟಿವ್ ಇರುತ್ತೆ. ಕಾಸ್ ಏನಿರುತ್ತೆ? ನೆಗೆಟಿವ್ ಇರುತ್ತೆ. ಆದರೆ ನಿನಗೇನು ಬೇಕು? ಸೈನ್ ನೆಗೆಟಿವ್ ಇರೋದು ಬೇಕು ಅಂದರೆ ಇಲ್ಲಿರೋಕ್ಕೆ ಸಾಧ್ಯ ಇಲ್ಲ. ಇದು ಕೂಡ ನಮಗೆ ಸ್ಟಾರ್ಟ್ ಮಾಡೋಣ. ಥರ್ಡ್ ಕ್ವಾಡ್ರೆಂಟಿಗೆ ಬಂದರೆ ಸೈನ್ ಏನಿರುತ್ತೆ? ನೆಗೆಟಿವ್ ಇರುತ್ತೆ. ಕಾಸ್ ಏನಿರುತ್ತೆ? ನೆಗೆಟಿವ್ ಇರುತ್ತೆ. ಆದರೆ ನಿನಗೆ ಸೈನ್ ನೆಗೆಟಿವ್ ಇದ್ದು ಕಾಸ್ ಪಾಸಿಟಿವ್ ಇರಬೇಕಾಗಿದ್ರೆ ಥರ್ಡ್ ಕ್ವಾಡ್ರೆಂಟಲ್ಲೂ ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ಫೋರ್ತ್ ಕ್ವಾಡ್ರೆಂಟಿಗೆ ಬಂದರೆ ಸೈನ್ ಏನಿರುತ್ತೆ? ನೆಗೆಟಿವ್ ಇರುತ್ತೆ. ಕಾಸ್ ಏನಿರುತ್ತೆ? ಪಾಸಿಟಿವ್ ಇರುತ್ತೆ. ಎ ಎಸ್ ಟಿ ಸಿ ರೂಲ್ ಪ್ರಕಾರ ಹಾಗಿದ್ರೆ ಸೈನ್ ನೆಗೆಟಿವ್ ಇದೆ, ಸೈನ್ ಆಫ್ ಎಕ್ಸ್ ಪ್ಲಸ್ ವೈ ನೆಗೆಟಿವ್ ಇದೆ, ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ ಪಾಸಿಟಿವ್ ಇದೆ ಅಂದರೆ ಎಕ್ಸ್ ಪ್ಲಸ್ ವೈ ಎಲ್ಲಿರಬೇಕು? ದಟ್ ಮಸ್ಟ್ ಲೈ ಇನ್ ದ ಫೋರ್ತ್ ಕ್ವಾಡ್ರೆಂಟ್. ಲೈಸ್ ಇನ್ ಫೋರ್ತ್ ಕ್ವಾಡ್ರೆಂಟ್. ಓಕೆ, ವೆರಿ ಗುಡ್ ಕ್ವಶನ್. ಇದರಲ್ಲಿ ಇನ್ನು ಮೂರು ಮತ್ತು ನಾಲ್ಕನೇ ಕ್ವಶನ್ಗಳು ಕೂಡ ನಾವು ಇದೇ ರೀತಿನೇ ಮಾಡಬೇಕು. ನೋಡಿ, ಇಲ್ಲೇ ನಾನು ಚೇಂಜಸ್ ಮಾಡ್ಕೊಂಬಿಡ್ತೀನಿ. ಬೆಟರ್ ದಿಸ್ ಈಸ್ ಥರ್ಡ್ ಒನ್, ದಿಸ್ ಈಸ್ ಫೋರ್ತ್ ಒನ್. ನೋಡೋಣ, ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಸೈನ್ ಆಫ್ ಎಕ್ಸ್ ಮೈನಸ್ ವೈ ಫಾರ್ಮುಲಾ. ಸೈನ್ ಎಕ್ಸ್ ಕಾಸ್ ವೈ ಮೈನಸ್ ಕಾಸ್ ಎಕ್ಸ್ ಸೈನ್ ವೈ. ನೋಡಿ, ಎಲ್ಲ ಸೇಮ್ ಇರುತ್ತೆ, ಈ ಸೈನ್ ಮಾತ್ರ ಏನಾಗತ್ತೆ? ಮೈನಸ್ ಆಗತ್ತೆ.
So, either minus into minus plus sign. Minus 16 by 65. Minus 16 by 65. This is sine of x minus y. Cos of x minus y. This is plus. Plus. So, cos of x minus y. 48 plus 15 is 63 by 65. Andre, sine of x minus y enide? Negative ide. Cos of x minus y enide? Positive ide. Illu kuda x minus y elli irbekagidre? That must lie in the fourth quadrant. ಅರ್ಥ ಆಗ್ತಾ ಇದೆಯಲ್ಲ? ಇಷ್ಟನ್ನು ನೀವು ಗಮನ ಇಟ್ಟು ಪ್ರಾಕ್ಟೀಸ್ ಮಾಡಿರಿ. ಡೆಫಿನೆಟ್ಲಿ ಯು ವಿಲ್ ಫೀಲ್ ಈಸಿ. ಸ್ವಲ್ಪ ನಿಮಗೆ ಥಿಯೋರಟಿಕಲ್ ಕಾನ್ಸೆಪ್ಟ್ಸ್ಗಳು ಸ್ಟ್ರಾಂಗ್ ಆಗಲಿ ಅಂತ ಈ ಪ್ರಾಬ್ಲಮನ್ನು ಮಾಡಿಸ್ತೆ. ಇದೇ ರೀತಿ ಇನ್ನೊಂದು ಪ್ರಾಬ್ಲಮ್ ಕೊಡ್ತೀನಿ, ಬೇಕಿದ್ರೆ ನೀವು ಮಾಡಿಕೊಡ್ರಿ, ರ್ಯಾಂಡಮ್ ಆಗಿ ಕೊಡ್ತೀನಿ, ಏನು ತೊಂದರೆ ಇಲ್ಲ. ಸೇಮ್ ಇದೆ. ಸೈನ್ ಎಕ್ಸ್ ಇಸ್ ಈಕ್ವಲ್ ಟು, ಸ್ವಲ್ಪ ಇಲ್ಲೇ ಚೇಂಜ್ ಮಾಡ್ತೀನಿ, 4/5 ಆ್ಯಂಡ್ ಕಾಸ್ ವೈ ಇಸ್ ಈಕ್ವಲ್ ಟು 12/13 ವೇರ್ ಎಕ್ಸ್ ಆ್ಯಂಡ್ ವೈ ಲೈ ಇನ್ ದ ಫಸ್ಟ್ ಆ್ಯಂಡ್ ಫೋರ್ತ್ ಕ್ವಾಡ್ರಂಟ್ಸ್. ನೋಡಿ, ಬೇರೆ ಬೇರೆ ಕ್ವಾಡ್ರಂಟ್ಸಿಗೆ ಕೊಡ್ತಾ ಇದ್ದೀನಿ. ಫಸ್ಟ್ ಆ್ಯಂಡ್ ಫೋರ್ತ್ ಕ್ವಾಡ್ರಂಟ್ ಸೈನ್ ಎಕ್ಸ್ ಎಲ್ಲಿದೆ? ಫಸ್ಟ್ ಕ್ವಾಡ್ರಂಟಲ್ಲಿದೆ. ವೈ ಏನಿದೆ? ಫೋರ್ತ್ ಕ್ವಾಡ್ರಂಟ್ಸಲ್ಲಿದೆ. ರೆಸ್ಪೆಕ್ಟಿವ್ಲಿ ದೆನ್ ಫೈಂಡ್ ಎಸ್ ಸೈನ್ ಆಫ್ ಎಕ್ಸ್ ಪ್ಲಸ್ ವೈ, ಕಾಸ್ ಆಫ್ ಎಕ್ಸ್ ಪ್ಲಸ್ ವೈ, ಸೈನ್ ಆಫ್ ಎಕ್ಸ್ ಮೈನಸ್ ವೈ, cos of x minus y. Also state the quadrants in which a plus b and a minus b lie. Same type of question anna neevu maadi idannondu maadkondu banni. Inna next class nalli nenne divasa helidde ond class naavu ond derivation baruthe, cos of x plus y matte cos of x minus y derivation anna next class nalli nanu en maartene discuss maartene. Okay, thank you.